ಶೀತ ನೆಗಡಿ ಜ್ವರಕ್ಕೆ ಹೋಮಿಯೋಪತಿಯಲ್ಲಿ 2 ಔಷಧಿ ಉಂಟು, ಆರಮ್ ಟ್ರೈಫಿಲ್ಲೇಟ್ ಮತ್ತೆ ಸಂಬುಕಸ್ ನೈಗ್ರೇಟ್. ಇದನ್ನು ಮಾಡಿದ್ರೆ, ನಮ್ಮ ಸ್ಟಡಿಯಲ್ಲಿ ಮಾಡಿ ನೋಡಿದ್ರೆ ಇದರಷ್ಟು ಅದ್ಭುತವಾದ ಔಷಧಿ ಇಲ್ಲ. ಹಾರ್ವರ್ಡ್ ನಲ್ಲಿ ಸ್ಟಡಿ ಮಾಡಿದ್ರು, ದೊಂಡೆ ನೋವಿಗೆ ಶೀತಕ್ಕೆಲ್ಲ ಏನು ಮದ್ದು, ಶುಂಠಿ ಮತ್ತೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿದು ಪಿಲ್ಸ್ ಅಲ್ಲ, ನೀವು ಬೆಳ್ಳುಳ್ಳಿ ಪಿಲ್ಸ್ ತೆಗೆದ್ರೆ ಅದು ಬೆಳ್ಳುಳ್ಳಿ ಅಲ್ಲ, ನಿಮ್ಮ ಮನೆಯ ಬೆಳ್ಳುಳ್ಳಿ. ಕ್ಯಾನ್ಸರ್ಗೆ ಒಂದು ದೊಡ್ಡ ಮದ್ದುಂಟು, ಅದಕ್ಕೆ ಹೆಸರು ಇಮಿಟಿನ್ಯಾಬ್ ಅಂತ. ಅದಕ್ಕೆ 2.5 ಲಕ್ಷ ರೂಪಾಯಿ ಒಂದು ಇಂಜೆಕ್ಷನ್ಗೆ. ಇಮಿಟಿನ್ಯಾಬ್ ಅಂದ್ರೆ ಏನು? ಟೈರೋಸಿನ್ ಕೈನೇಸ್ ರಿಸೆಪ್ಟರ್ ಇನಿಬಿಟರ್. ನಿಮ್ಮ ಮನೆಯಲ್ಲಿ ಒಳ್ಳೆ ಹಳದಿ ಇದ್ರೆ, ಹಳದಿ ಟರ್ಮರಿಕ್, ಅಂಗಡಿದ ಹಳದಿ ಅಲ್ಲ, ಅದು ಕೆಮಿಕಲ್. ನಿಮ್ಮ ಒಳ್ಳೆ ಟರ್ಮರಿಕ್ ರೂಟ್ ನಿಂದ